ಇವತ್ತಿನ ರಂಗೋಲಿ ಇಷ್ಟೇ ಸಿಂಪಲಾಗಿ ಹಾಕ್ಕೊಳ್ಳೋದು. ತುಳಸಿ ಗಿಡದ ಹತ್ರನೂ ಹಾಕಿದ್ದೀನಿ, ಆನಂತರ ಇಲ್ಲೂ ಹಾಕಿದ್ದೀನಿ. ಎವ್ರಿ ಡೇ ಇನ್ಮೇಲೆ ರಂಗೋಲಿನೂ ಹಾಕ್ತೀನಿ ಹೇಗೆ ಹಾಕ್ತೆ ಅಂತಂದ್ಬಿಟ್ಟು. ಇದು ಬಂದು 7.4. ಓಕೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತೊಂದು ವಿಶೇಷನ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮು ನೋಡಿ ಬ್ರಹ್ಮ ಕಮಲ ಹಾಕಿದ್ದೆ. ಓಕೆನಾ, ಈ ಇದರಲ್ಲಿ ಫಸ್ಟ್ ಟೈಮು ಮೊಗ್ಗು ಬಂದಿದೆ. ವಾವಲ್ಲ, ನಂಗೆ ತುಂಬ ಖುಷಿಯಾಯಿತು. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಯಾಕಿನ್ನೂ ಹರಳಲಿಲ್ಲ, ಯಾಕಿನ್ನೂ ಒಂದು ಮೊಗ್ಗು ಸಹ ಬಿಟ್ಟಿಲ್ಲ ಅಂತಂದ್ಬಿಟ್ಟು. ನೋಡಿ, ಒಂದು ಮೊಗ್ಗು ಬಂದಿದೆ. ಹ್ಯಾಪಿ. ನೋಡೋಣ ಇದಿನ್ನು ಎಷ್ಟು ದಿನ ತಗೊಳ್ಳುತ್ತೆ ಮೊಗ್ಗು ಹರಳೋದಕ್ಕೆ ಅಂತಂದ್ಬಿಟ್ಟು, ಹೂ ಹರಳೋದಕ್ಕೆ. ವಾವ್, ಏನೋ ಒಂಥರ ಖುಷಿಯಾಗುತ್ತೆ. ನಾನು ನೋಡೇ ಇಲ್ಲ ಫಸ್ಟ್ ಆಫ್ ಆಲ್ ಬ್ರಹ್ಮ ಕಮಲ, ನಾನು ರಿಯಲಾಗಿ ನೋಡೇ ಇಲ್ಲ ಹೂವನ್ನ. ಸೊ ಇದು ನಾನು ಹಾಕಿದಂಥ ಗಿಡದಲ್ಲಿ ಫಸ್ಟ್ ಟೈಮ್ ಬಂದಿದ್ದಲ್ವ, ಸೊ ತುಂಬ ಹ್ಯಾಪಿ ಆಯಿತು. ನಿಮ್ಮ ಜೊತೆ ಹಂಚ್ಕೋಬೇಕನ್ನಿಸ್ತು, ಹಂಚಿಕೊಂಡೆ. ಹಾಗೆ ಅರಿಶಿನ ಹಾಕಿದ್ದೀನಿ ನೋಡಿ, ಅರಿಶಿನೂ ಬಂದಿದೆ. ಏನೋ ಇದು ಬಂದು ಈ ಸೊಪ್ಪಸಾರಿಗೆಲ್ಲ ಹಾಕ್ತೀವಲ್ಲ ಅದು ಬೆಳೆದಿತ್ತು, ಸೊ ಕಿತ್ತಾಗಕ್ಕೆ ಮನಸ್ಸು ಬರಲಿಲ್ಲ, ಸೊ ಹಾಗೆ ಇದೆ ನೋಡಿ. ಇದರಲ್ಲೆಲ್ಲ ಪೂರ್ತಿ ತುಳಸಿ ವೇಸ್ಟ್ ಬಕೆಟ್ಸ್ನೆಲ್ಲ ಪಾರ್ಟ್ಸ್ ಮಾಡಿಬಿಟ್ಟಿದ್ದೀನಿ. ಓಕೆ, ಆನಂತರ ಇದು ತುಳಸಿ, ಇದರಲ್ಲಿ ಪುದೀನ, ಹಾಗೆ ಇದು ಬಂದು ನಾಟಿ ಆಲೋವೆರಾ, ಅಂದರೆ ಚಿಕ್ಕದು ಬರುತ್ತೆ ಇದು ನೋಡಿ, ಇಷ್ಟೇ ಬರೋದಿದು. ಆನಂತರ ಇದು ನಿಮ್ಗೆ ಗೊತ್ತಿರೋ ಹಾಗೆ ದೊಡ್ಡ ಪತ್ರೆ, ಇದು ಕೆಮ್ಮು ಮತ್ತು ಕಫಗೆಲ್ಲ ತುಂಬಾ ರಾಮಬಾಣ. ಇದನ್ನು ಜಸ್ಟ್ ಒಂದೆರಡು ಎಲೆ ತೊಗೊಂಡು ಹೋಗಿ ಹೆಂಚು ಮೇಲೆ ಲೈಟಾಗಿ ಬಿಸಿ ಮಾಡಿ ಸ್ವಲ್ಪ ಉಪ್ಪು ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಹಾಗದು ತಿನ್ಬೋದು, ಅಥವಾ ಅದ್ರ ರಸ ಕುಡಿದ್ರೂ ಎಲ್ಲ ಪರಿಹಾರ ಆಗುತ್ತೆ, ಅಂದರೆ ಕಮ್ಮಿ ಆಗಿಬಿಡುತ್ತೆ ಕೆಮ್ಮು ಕಫ ಎಲ್ಲ. ಆನಂತರ ನಿಮ್ಗೆ ಗೊತ್ತಿರೋ ಹಾಗೆ ಬ್ರಹ್ಮ ಕಮಲ, ಆನಂತರ ದಿಸ್ ಇಸ್ ತುಳಸಿ. ಬೆಳಗ್ಗೆ ರಂಗೋಲಿ ಹಾಕಿದೆ, ನೋಡಿದೆ ಅದು ಆ್ಯಕ್ಚುಲಿ. ಸೊ ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಜಸ್ಟ್ ಒಂದು ವಿಡಿಯೋ ಮಾಡಿದೆ. ಇಷ್ಟೇ ನಾನು ಪಾರ್ಟ್ಸ್ಗೆ ಹಾಕಿರೋದು, ಇನ್ಯಾವುದು ಹಾಕಿಲ್ಲ. ಇದು ತುಳಸಿನೂ ಸಹ ನಾನು ಹಾಕಿಲ್ಲ, ಇದು ಬಂದು ನಾವು ರೆಂಟ್ ಇದ್ದೀವಲ್ಲ ಅವ್ರದ್ದು ಓನರ್ ಅವ್ರದ್ದು, ನಾನು ತುಳಸಿ ಇಲ್ಲ ಹಾಕಿದ್ದೀನಿ ನೋಡಿ. ನೋಡೋಣ ಸ್ವಂತ ಮನೆ ಆದಮೇಲೆ ಎಲ್ಲ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಆಲ್ ಅಂತ ಕೊಟ್ಟರೆ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.